ಕಾಲ ಬ್ರಹ್ಮ. ಇದು ಶುಭೋ ದಯದ ದಿವಸ. ಆ ಆ ಆ ದದಿಸುತ್ತ ಕರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಆ ಮಧುವಳಿಗರನು ನೋಡುವೆನು. ಮಧುವಳಿಗರನು ನೋಡುವೆನು. ಆ ಆ ಆ ಗುರುದೇವ, ಮಧುವಳಿಗರನು ನೋಡಿದನು. ಮುದದಿ ಬೆಳಗಲಿರೆ ಕಲ್ಯಾಣ. ಈ ದಕ್ಷ ಲೋಕದಲ್ಲಿ ನಿನ್ನ ಸುತೆಯರ ಸತೆಯಮ್ಮ ಮನೋರತೆ ಮೃಗಗಳು ಸತ್ತುವಾಸಗಳನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಸುಖವಾಗಿ ಬಾಳು. ಕಲ್ಯಾಣವಾಯ್ತಿ, ಕಲ್ಯಾಣ ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದಾ ನಿನ್ನ ಜಾತಿಯರ ಕಲ್ಯಾಣ. ನಿನ್ನ ವಿವಾಹದ ಮಂಟಪದ ವೈಭವವನ್ನು ಏನೆಂದು ಹೇಳಲಿ. ಸ್ಥಳಬೇಕೆ ದಕ್ಷ ಬ್ರಹ್ಮ. ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹ ಮಾಡು. ಹೌದು, ನೇದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜ ಅಂಶನಿಯ ಬರಿಗಳಂತೆ ರಾರಾಜಿಸುತ್ತಿರುವ ಆ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದನು ಹುಡುದೇವ. ನಿಮ್ಮ ಆಶೀರ್ವಾದ ಬಲದಿಂದ ಮಧುವಣಿಗರನ್ನು ಮಾತನಾಡಿಸಲೇ. ಅಗತ್ಯವಾಗಿ ಸರ್ವೇಶ್ವರನೆಂದು ಹೊಗಳುತ್ತಿರುವರ ಹಾ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಗುರುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನೋ ಅಥವಾ ಅವನು ನಿನಗೆ ಮಾತನೋ ಇದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರ ಗಂಧರ್ವಗಳಿಗೆ ಅಧಿಪತಿಯಾಗಿ ರಾಜ ಸಾಧಿವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸಿರುವಾಗ ನೀನಾಗಿರುವೆ ನನಗೆ ಕಾರಣನಾದ ಆವೃತ್ಯ. ಅಲ್ಲದೆ ನನ್ನ ಪಂಚಭೂತ ಅನುಬಂಧವನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿಯಾದ ಗುರುದೇವ. ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸು ದಕ್ಷ ಬ್ರಹ್ಮ. ನಾನು ನಿನ್ನ ಹಿತೈಷಿಯಾದೆನು. ನಿನ್ನ ಅಂತರಂಗದ ಅರಮನೆಯ ಆಲೋಚನೆಯಲ್ಲಿ. ಆದರೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿ ಆಗಿರುವುದು. ಆದ್ದರಿಂದಲೇ ಈ ಮೂರು ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುಧೇರ ಕಲ್ಯಾಣವನ್ನು. ಘನ ಗಂಭೀರದ ಶರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದಲ್ಲಿ ಈಜಾಡಲ ನಿನ್ನ ಸುಪುತ್ರಿಯರು. ಆಜ್ಞೆ. ಶುಭಮಸ್ತು. ಬಾ ಶಂಕರ ಬಾ. ನಿನಗುಂಟು
ನನ್ನ ಸುತೆಯರ ವಿವಾಹ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತೆಯರ ಪ್ರೇಮ. ಅದಾವ ಸುತೆ ನಿಲ್ಲುವಳು ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೆ ನನ್ನ ಕಿರಿಯ ಮಗಳು ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಜನಾರ್ದನ, ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಸೇವ ದಕ್ಷ ಲೋಕವಿದು. ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷ ಬ್ರಹ್ಮ ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದನು ಜನಾರ್ದನ, ಧನ್ಯನಾದನು. ಪತಿ ದೇವನೇ ಹರನು ದತ್ತ ಹತ್ತ ಕುಮಾರನು ದತ್ತತೆಯಿಂದಲಿ ಸಂತತ ಸಂಭವಿಯ ಕರುಣಿಸುನಿ. ಸಂಭವಿಯ ಕರುಣಿಸುನಿ ದಕ್ಷಂದ್ರ ದುರದಿ ಗುಣಸಂಗನೆ ದೇವ ದಕ್ಷೋದಿ ಪತಿ ದೇವನೇ. ದಕ್ಷ ದೇವ ನಿನ್ನ ಸ್ತುತಿಯ ಸತಿ ಎಂಬ ಲೋಕ ಮಾತೆ ಮುನ್ನೋಟವು ಗಾಜಿನ ನಂಬಿಕೆ ರಸವನ್ನು ತುಂಬಿದಂತೆ ಮನೋದರವಾಯಿತು. ಆದ್ದರಿಂದ ಶಿವಶಕ್ತಿ ಒಂದಾಗುವ ಭಕ್ತಿನ ಜಗತ್ತಿಗರಳಿ ನೀನೇ ಪುಣ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ತಮ್ಮ ಪೂರ್ಣ ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಲಬ್ರಹ್ಮ? ಗರುಡ ವೇದ ಆಕಾಶದಿಂದ ತುಂತು
ಮೈಕ್ ಹಾಕ್ರೆ ಬೈಕ ಬತ್ತೇನ ಕರುಣವೇನು ಆ ಕಾಸದಿಂದ ತುಂತುರು ಮಳೆ ಬೀಳುವಂತೆ ಈ ಕರುಣವು ನಿಮ್ಮಿಂದ ಹೊರ ಬೀಳಬೇಕು ಈ ಗಂಧರ್ವರಿಗೆ. ಹೌದು. ಎಲೆ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿಕೆಯನ್ನು ದಕ್ಷಪತಿ, ನನ್ನ ಪದ್ಮಾದೇವಿಯಲ್ಲಿ ಅದ್ಯಾವ ಸಂಬಂಧವೋ ನನ್ನ ಹೃದಯವನ್ನು ಸುತ್ತುಗಟ್ಟಿ ನಲಿದಾಡುತ್ತಿರುವುದು? ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ, ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠವನ್ನು. ಮಧುಮಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀ ತಾನೇ ಕರುಣಿಸಬೇಕು ದಕ್ಷ ದೇವ. ಮಾತನಾಗು ದಕ್ಷ ಲೋಕಕ್ಕೆ ಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ, ಅಲ್ಲದೆ ಇನ್ನುಳಿದ ನನ್ನ 27 ಮಂದಿ ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಕುಡಿ ಹೊರೀತೆನ್ನ ಮನದಾಸೆ ಮಂದಾರವಲ್ಲಿ ಹಸುರೆಂಬ ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು? ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿನಲ್ಲಿ ಚಂದ್ರಮ. ನನ್ನ ಎಲ್ಲ ಪುತ್ರಿಯರಲ್ಲಿ ನಿನಗೆ ಸಮಾನ ದರವಿರಬೇಕು, ಅಲ್ಲದೆ ದಗದಗಿಸಲ್ಕೋಲಾಗ್ನಿ ದಗದಗಿಸಲ್ಕೋಲಾಗ್ನಿಯಂ ದಗದಗಿಸಿ ಮೆರವೆ ಈ ದಕ್ಷ ವೀರನ ಗಾಢ ಪ್ರತಿಜ್ಞೆಯಂ ಸೈರಿಸು ಕುಮುದ ಮಿತ್ರ. ಇದೆ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ, ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠವನ್ನು. ದೇವ ದೇವತೆಗಳಿಗೆಲ್ಲ ವಿವೇಕ ಚಾಲಿ. ಆದ್ದರಿಂದ ಯಾವ ಮಾತನಾಡಿ ನಾನು ಕುದಿಗಂತನು. ಯಾರಿಂದ ಯಾರಿಗೆ ಕೃತಜ್ಞತೆ? ತಪೋಫಲ ದಿನ ಮೆರೆಯುವ ಎನಗೆ ಸಮಾನನೊಳಗೆ ದಕ್ಷ. ತಪೋಫಲ ದಿನ ಮೆರೆಯುವ ಎನಗೆ ಸಮಾನನಾರಿಯಲೈ ತಲೆಯೊಳಗೆ ಸುರನೊಳಗೆ ಸುರರ ಮಾತಿಗೆ ಎದರುವ ಏಕೆ ಸುರರು ಎನಗೆ ತರಿಸ ಹಾಗೆ ಸುರರ ಮಾತಿಗೆ ಎದರುವ ಏಕೆ ಸುರರು ಎನಗೆ ತರಿಸ ಹಾಗೆ ಸಮನಾರಿಯ ರೈತರೊಳಗೆ ಸಮನಾರಿಯ ರೈತರೊಳಗೆ ತಪೋಫಲ ದಿನ ತಪೋಫಲ ದಿನ ತಪೋಫಲ ದಿನ ತಲೆಯುವ ಎನಗೆ ಸಮಾನರಾರಿಯ ರೈತರೊಳಗೆ ಸುರರೊಳಗೆ ತಲೆಯೊಳಗೆ ಸುರರೊಳಗೆ ತಲೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಎದರುವ ಏಕೆ ಸುರರು ಎನಗೆ ತರಿಸ ಹಾಗೆ ಸುರರ ಮಾತಿಗೆ ಎದರುವ ಏಕೆ ಸುರರು ಎನಗೆ ತರಿಸ ಹಾಗೆ ತಲೆಯೊಳಗೆ ತಮನಾಡಿದರು ತಲೆಯೊಳಗೆ ತಮನಾಡಿದರು ತಪೋಫಲ ದಿನ ತಪೋಫಲ ದಿನ ತಪೋಫಲ ದಿನ ತಲೆಯುವ ಎನಗೆ ಸಮಾನರಾರಿಯರೈ ತಲೆಯೊಳಗೆ ಸುರರೊಳಗೆ ತಲೆಯೊಳಗೆ ತಲೆಯೊಳಗೆ ಸುರರೊಳಗೆ. ದೇವತೆಗಳ ಮಾತನ್ನು ನಂಬಬೇಡ ದಕ್ಷ ಬ್ರಹ್ಮ. ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನ ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾ ಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಪ್ರಭುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಮುಂದೆ ಗೊತ್ತಾಗುವುದು. ದೇವತೆಗಳಿಂದ ಮುಂದೆ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲಾತೀತವಾಯಿತು. ಸ್ವರ್ಗ ಶಿವಶಕ್ತಿಯರ ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಎಡೆಯಂತೆ ದೇವನಾರಿಯರು ಶಿವಶಕ್ತಿಯರ ಕಲ್ಯಾಣಕ್ಕೆ ಆರತಿಯನ್ನು ಹಿಡಿದು ಹಾರೈಸಿದರು. ಎಲ್ಲರೂ ಕಲ್ಯಾಣ ಕಾರ್ಯದಲ್ಲಿ ವರ್ತಿಸಬೇಕು. ಶಿವಭಕ್ತ ಶಿರೋಮಣಿಯಾದ ಋಷಿಗಳೇ, ನಿಮ್ಮ ಈ ಶುಭ ಮುಹೂರ್ತಕ್ಕೆ ನಮಸ್ಕರಿಸಬೇಕು. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ.
ಸೌಭಾಗ್ಯಶಾಲಿನೇರಿ. ಮಧುವಣ ಗಿತ್ತಿಯರ ಮುದ್ದಾದ ಹಸ್ತದಿಂದ ರಂಜಿಸಲಿ ಪ್ರೇಮದ ಹೂಮಾಲೆಗಳು. ಆ ಸುವರ್ಣ ಸುಚಿತವಾದ ಪೀಠದಲ್ಲಿ ಅಲಂಕರಿಸುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊಳ್ಳಿಗೆ ಬೆಳಗಲಿ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ. ಪಟ್ಟು ಪೀತಾಂಬರ ಮುತ್ತು ಜರಜಾರಿ ಕುಪ್ಪಸ ತೊಟ್ಟು ಪಟ್ಟು ಪೀತಾಂಬರ ಮುತ್ತು ಜರಜಾರಿ ಕುಪ್ಪಸ ತೊಟ್ಟು ಕಡಗ ಕಾಲುಂಗುರ ಬಿಟ್ಟು ಮಧ್ಯಾಹ್ನ ಅಕ್ಕಿಗೆ ತೊಟ್ಟು ಕಡಗ ಕಾಲುಂಗುರ ಬಿಟ್ಟು ಮಧ್ಯಾಹ್ನ ಅಕ್ಕಿಗೆ ತೊಟ್ಟು ಮಧುಮಗಳ ಕಲಿಸಿತು ಒಲವಿನ ಪೂಜಾ ಫಲ ನಮಗಿಂದ ಕೂಡಿ ಬಂತೆ ಕಂಕಣಗಳ ಕಲಿಸಿತು ಒಲವಿನ ಪೂಜಾ ಫಲ ಸುವೀಸು ಮಾಲೆ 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 ಸಂಗಂಧ ಮಾಲೆ ಸುವೀಸು ಮಾಲೆ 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 ಸಂಗಂಧ ಮಾಲೆ ಸಪ್ತಪದಿ ರಾಗೋಲೆ ಊರುಗಳ ಉಯ್ಯಾಲೆ ಸಪ್ತಪದಿ ನಾಗೋಲೆ ಊರುಗಳ ಉಯ್ಯಾಲೆ ಜೀವನದೇ ನಾಮ ಶುಭ ವೇಳೆ ಕಲಿಸಿತು ಒಲವಿನ ಪೂಜಾ ಫಲ ನಮಗಿಂದ ಕೂಡಿ ಬಂತೆ ಕಂಕಣಗಳ ಕಲಿಸಿತು ಒಲವಿನ ಪೂಜಾ ಫಲ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನು ಜಯರ ಪ್ರೇಮ ಸುರ ಸುಮ ಮಾಲೆಗಳ ತರದಿ ನೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರ ದದಿನಿಕರ ಮಂದಿರ ದಿನಕರ ಒಳೆಯುವ ಕಲದರ ಕರ ಮೆಸೆದ ಹೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವನಿಗರ್ಸಿದಿರ ರಾಜಿಸುವ ಸುರ ಮಧುವನಿಗರ್ಸಿದಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಪರಿಸರ ರಸಿಕರನು ಭ್ರಮೆಗೊಳಿಸಲಿರುವ ಸುರ ಸುಮಧುರ ನಿಲಯವಿದು ಮನದ ಮುದವ ಕೊಡುವ ಸಮುದ ಪರಿಮಳ ವಿರಚಿಸುವ ರಸಿಕರ ತನ್ನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ
ಪರಶಿವನು ನಿನಗಾಗಿ ಕುಳಿತಿರುವ ಕನಕಲಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ನಮ್ಮಯ ಈ ಮಿಲನ ಆ ಆ ನಮ್ಮಯ ಈ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ಸ್ವಾಮಿಯ ಕೊರಳಿಗೆ ಸ್ವಾಮಿಯ ಕೊರಳಿಗೆ ಧರಿಸುವ ಮಾಲೆಗೆ ಹಿಂದೆ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣ ಸುತೆಯರು ಮೊದಲಿಂದ ಬಂದು ಹಿಂದೆ ಶುಭ ದಿನವು ನಮಗಿಂದೇ ಶುಭ ದಿನವು ಸುಂದರ ನಯನ ಚಂದಿರನವರು ಸುಂದರ ನಯನ ಚಂದಿರನವರು ರೋಹಿಣಿ ನಿನಗಾಗಿ ಕಾಯುತ್ತಲಿರುವನು ರೋಹಿಣಿ ನಿನಗಾಗಿ ಕಾಯುತ್ತಲಿರುವನು ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಕೊರಳಿಗೆ ನಲ್ಲನ ಕೊರಳಿಗೆ ಧರಿಸುವ ಮಾಲೆಗೆ ಹಿಂದೆ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣ ಕುಡಿನೋಟದಿಂದ ನೋಡುತ್ತಲಿರುವ ಕುಡಿನೋಟದಿಂದ ನೋಡುತ್ತಲಿರುವ ಗಂಧದ ಸುಕುಮಾರ ಬೀಳವ ಸುಂದರ ಗಂಧದ ಸುಕುಮಾರ ಬೀಳವ ಸುಂದರ ನಮ್ಮಯ ಈ ಮಿಲನ ಆ ನಮ್ಮಯ ಈ ಮಿಲನ ಬಂದಿತ ನಮ್ಮಯ ಮಿಲನ ಬಂದಿತ ಸುದಿನ ನಲ್ಲನ ನಲ್ಲನ ಕೊರಳಿಗೆ ಧರಿಸುವ ಮಾಲೆ ಹಿಂದೆ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣ ಸುತೆಯರು ಮುದದಿಂದ ಬರು ಸುತೆಯರು ಮುದದಿಂದ ಬರು ಹಿಂದೆ ಶುಭ ದಿನವು ನಮಗಿಂದೇ ಶುಭ ದಿನವು ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ
ಆದರೂ ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ. ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ, ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ಶ್ರಾವಣಿಯೇ ಸಹಚಾರಿಣಿಯೇ, ಶ್ರಾವಣಿಯೇ ಸಹಚಾರಿಣಿಯೇ, ರಾಗಿಣಿಯೇ ಶಿವರಂಜಿನಿಯೇ, ದಿನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ದಿನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜೇಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಆನಂದದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಒಳಲೊಳಗೆ. ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ, ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ. ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ. ನನ್ನ ನಿರಾಕಾರವ ತೊರೆದು ನಿಜ ರೂಪಿಯಾಗಿ ನಿಂದೆ. ನನ್ನ ನಿರಾಕಾರವ ತೊರೆದು ನಿಜ ರೂಪಿಯಾಗಿ ನಿಂದೆ. ಶ್ರಾವಣಿಯೇ ಸಹಚಾರಿಣಿಯೇ, ಶ್ರಾವಣಿಯೇ ಸಹಚಾರಿಣಿಯೇ, ರಾಗಿಣಿಯೇ ಶಿವರಂಜಿನಿಯೇ, ದಿನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ದಿನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜೇಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಆನಂದದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಅನುರಾಗದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ. ಆನಂದದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಒಡಲೊಳಗೆ. ಆನಂದದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಆನಂದದಿ ಒಂದಾಗುವ ಈ ಸೃಷ್ಟಿಯ ಒಡಲೊಳಗೆ.
ಸುಖದಲ್ಲಿ ರಾಗವ ಮರೆಯುವರೇ ನೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ರಾಗದ ಲೀಲೆಯ ಗಾನ ತುಂಬಿ ನಟನವಾಡು ಚತುರೇ ರಾಗದ ಲೀಲೆಯ ಗಾನ ತುಂಬಿ ನಟನವಾಡು ಚತುರೇ ಕೋಮಲೆ ನಿನ್ನ ಒಣ ಚಂದ್ರಮ ಕಂಡು ನಾಚಿತು ಒಣ ಚಂದ್ರಮ ಕೋಮಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೆ ಕಲೆಯೇ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯಾದುದಾತಾರೆ ಗಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಸ್ವಾಗತ ಸುಸ್ವಾಗತ ಪ್ರೇಮ ಮಂದಿರದ ಕದವ ತುಂಬಿದೆ ನೋಡೆಯ ಪ್ರೇಮ ಆಸೆಗಳು ತುಂಬಿ ಬಂದಿ ಕಾಣಿಯ ಪ್ರೇಮ ಮಂದಿರದ ಕದವ ತೆರೆದಿದೆ ನೋಡೆಯ ಪ್ರೇಮ ದಾಸೆಯನ್ನು ತುಂಬಿ ಕಾಣಿ ಕಾಣಿಯ ನನ್ನ ಆಸೆಗಳನ್ನು ನನ್ನ ಬೇಗ ಬಂದು ನೀನೆಲ್ಲ ನೀ ಸೀರೆಯ ನಲ್ಲಲಿ ನಿನ್ನ ನೋಡುತ್ತಾ ಹಿರಿಯ ಮಾತಾಡುತ್ತಾ ನಲ್ಲಲಿ ನಿನ್ನ ನೋಡುತ್ತಾ ಹಿರಿಯ ಮಾತಾಡುತ್ತಾ ಸೀರೆಯ ಚಂದ್ರಮ ರೋಹಿಣ ಚಂದ್ರಮ ರೋಹಿಣ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಸುಧಾಕರ ದೇವ ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ಸುದೇವ? ಸುಂದರವತಿ ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು ಈ ಘನಗಂಭೀರವಾದ 4 ಸಜೀವ ಪರ್ವತಗಳನ್ನು ಪ್ರತಿಯೊಬ್ಬ ಸುರ ಗಂಧರ್ವರು ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಆಹಾ ಆಹಾ ಇದಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ? ಹೌದು, ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಆಹಾ ಹಾ ಹಾ ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿ? ಅದಿರಲಿ ಚಂದ್ರಮ, ಎಲ್ಲಿ ನನ್ನ ಸಹೋದರಿರು? ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯೂ ನೀನಲ್ಲವೇ? ದಕ್ಷಸುತೆಯರಲ್ಲಿ ನನಗೆ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಡಿ ಪಿತನಾಲಯದಲ್ಲಿ ನನ್ನ ತಂದೆಗೆ ಕೊಟ್ಟ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾ ರೋಹಿಣ, ಕೈಲಾಸದಲ್ಲಿನ ಆಶ್ಚರ್ಯಕರವಾದ ಗಿರಿಗುಹಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗ್ತಿ. ಬಾರೆ ಹಿಂದು ಮುಖಿ ಚಂದ್ರನ ಪ್ರಾಣ ಸಖಿ
ಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆ ನೀ ಬಿನ್ನಾಣಗಾತಿ ಸುರ ಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆ ನೀ ಬಿನ್ನಾಣಗಾತಿ ಕೋಟಿ ತಾರಗಳ ಮಿಂಚಿದು ನೀ ಕಲನಗಳ ನಾಟ್ಯ ಗಮಕಗಳ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ ನೀ ಚಂದಗಾತಿ ಬಾರೆ ಹಿಂದು ಮುಟಿ ಚಂದನ ಪ್ರಾಣದಲ್ಲಿ ಬಾರೆ ಪ್ರೇಮ ನಾಯಕಿ ಗಾರ ಕಲ್ಪನೆಯ ಚಿತ್ತಾರಣಿ ಮಮ ಪ್ರೇಮ ಚೈತನ್ಯನೇ ಬಾರೆ ಹಿಂದು ಮುಟಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ ಮಾಂಡವೇ ಆ ದೇವನಾಡು ಬೊಂಬೆ ಆಟವಯ್ಯ ಬೊಂಬೆ ಆಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡು ಬೊಂಬೆ ಆಟವಯ್ಯ ಆ ಅಂಬುಜನಾಭನ ಅಂತ್ಯವಿಲ್ಲದಾತನ ಕುಂಕುಮಾಯವಯ್ಯ ಇಲೀಲೆಯು ಕುಂಕುಮಾಯವಯ್ಯ ಇಲೀಲೆಯು ಕೊಂಬೆ ಆಟವಯ್ಯ ಜಗವ ತುದಿಸಿ ಜಗವ ನಗು ನಗುತ್ತ ಮಾಯ ಬೀಸಿ ಜಗವ ತುದಿಸಿ ಗದಿಸೂತ್ರ ಮಾಡಿಸಿ ನಗು ನಗುತ್ತ ಮಾಯ ಬೀಸಿ ಜಗದ ಭೋಗದ ಉರಿಯೊಳ್ಳಿಲಿಸಿ ರಾಗದ ಭೋಗದ ಉರಿಯೊಳ್ಳಿಲಿಸಿ ಆ ಬೊಂಬೆ ಈ ಬೊಂಬೆ ತಾಟೋಟಿಸಲಿ ಆ ಬೊಂಬೆ ಈ ಬೊಂಬೆ ತಾಟೋಟಿಸಲಿ ಬೊಂಬೆ ಆಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡು ಬೊಂಬೆ ಆಟವಯ್ಯ ಸಾಕಿ ಸಲಗಿ ಸ್ವಾತವೇನು ಮಹಾದೇವ ಮಹಾದೇವ ನೀ ಸಾಕಿ ಸಲಗಿ ಸ್ವಾತವೇನು ದೀಪಾವಳಿ ಕಣ್ಣಲ್ಲಿ ಅಂತರ್ಯವೇನು ಈ ಬಾಳ ಕಣ್ಣಲ್ಲಿ ಅಂತರ್ಯವೇನು ತಿಳಿದೇನಯ್ಯ ಒಳ ಮರ್ಮ ತೋರೆಯ ತಿಳಿದೇನಯ್ಯ ಒಳ ಮರ್ಮ ತೋರೆಯ ನನ್ನ ನಾಟ್ಯದಿಂದಯ ಸಂಕಲ್ಪವೇನಯ್ಯ ನನ್ನ ನಾಟ್ಯದಿಂದಯ ಸಂಕಲ್ಪವೇನಯ್ಯ ಬೊಂಬೆ ಆಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡು ಬೊಂಬೆ ಆಟವಯ್ಯ ಮಹಾದೇವ ಮಹಾದೇವ ದತ್ತ ಸುತೆಯರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅದರಲ್ಲಿಯೂ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ
ಅತಿ ಸುಂದರವತಿಯಾದ ರೋಹಿಣಿಯೊಡನೆ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವ ಮೇಲೆ ದರ್ಶನಾರ್ಥಿಯಾಗಿ ಹೊರಟಿರುವನು. ಇದರಲ್ಲಿ ಎಲ್ಲ ಸುತೆಯರಲ್ಲೂ ಸಮಾನ ಧರ್ಮವಿರಬೇಕೆಂದು ಆಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ನಟನ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ಕಲನೆ ಪಾಯಕದ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ಕಲನೆ ಪಾಯಕದ ಚತುರನೇ ಶಿವನೇ ಮಹಾದೇವ ಮಹಾದೇವ. ಪ್ರಣವ ಸ್ವರೂಪದ ಓಂಕಾರ ದಲಿತ ಕಲಾಮಯ ಕೈಲಾಸವಾಸ ಲಲಿತ ಕಲಾಮಯ ಕೈಲಾಸವಾಸ ಬೇಡಿದವರ ಕೊಡುವ ಶ್ರೀನಿರೂಪಾಯ. ಬೇಡಿದವರ ಕೊಡುವ ಶ್ರೀನಿರೂಪಾಯ. ನಾಟಕ ಶಿವನೇ ತಾಂಡವ ನೃತ್ಯದಿ ಜಗವ ಕಲನೆ ನಾಟಕದ ಶಿವನೇ. ಪ್ರಣವ ಸ್ವರೂಪದ ಓಂಕಾರನಾದ ಪ್ರಣವ ಸ್ವರೂಪದ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಾಗರಾಜ ಪ್ರಿಯ ಗೋಡಿಯ ನಾದ. ಮಹಾದೇವ ಮಹಾದೇವ. ನಾಗರಾಜ ಪ್ರಿಯ ಗೋಡಿಯ ನಾದ ಬೇಡಿದವರ ಕೊಡುವ ದಯಾಳು ಬಾಲ. ಬೇಡಿದವರ ಕೊಡುವ ದಯಾಳು ಬಾಲ. ನಾಟಕದ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ಕಲನೆ ನಾಟಕದ ಚತುರನೇ ಶಿವನೇ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂದವಳೆ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂದವಳೆ. ಕೋಟಿ ತಾರೆಗಳ ಮಿಂಚಿಗು ನೀಲಿಗಿಲು ಕೋಟಿ ತಾರೆಗಳ ಮಿಂಚಿಗು ನೀಲಿಗಿಲು ರಾಗವಾಗಿ ಬಾನಿ ಪ್ರೇಮ ಸುಧೆಯಳು ನೀ ರಾಗ ಸುಧೆಯಳು. ಬಾರೆ ಹಿಂದು ಮುಖಿ ಚಂದ್ರನ ಕಾಣಕಿ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆಯ ಚಿತ್ತಾರನಿ ಮಮ ಪ್ರೇಮ ಚೈತನ್ಯನಿ. ಬಾರೆ ಹಿಂದು ಮುಖಿ ಚಂದ್ರನ ಕಾಣಕಿ ಬಾರೆ ಪ್ರೇಮ ನಾಯಕಿ. ಇದೇನೋಟ
ಅಲ್ಲವೇ ಇದಕ್ಕೆ ನಗುತ್ತಿಲ್ಲ. ಸ್ವಾಮಿ ಅಲ್ಲಿಗೆ ಹೌದು. ಆಹಾ ಅದನ್ನ ನಗುತ್ತಾ ಹೇಳಬಾರದೆ. ಪ್ರಿಯಾ, ರೋಹಿಣ, ಚಂದ್ರಮ್ಮ, ಪ್ರಿಯತಮೆ, ಸುಂದರಂಗ, ಸುಂದರಾಂಗಿ, ಇದೇನೋಟ ಇದೇನಾಟ ಕಣ್ಣಲ್ಲಿ ಚೆಲುವಾನ ಕಣ್ಣಲ್ಲಿ ಚೆಲುವಾನ ಕಣ್ಣಲ್ಲಿ ಚೆಲುವಾನ. ಅಲ್ಲಿ ನೋಡಿದೀವ ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕಗಚರಗಳು, ಅಕ್ಕಪಕ್ಕದ ಭಯಂಕರವಾದ ವೇಳೆಯಲ್ಲಿ ವಾಸ ಮಾಡುತ್ತಿರುವ ಕ್ರೂರ ಮೃಗಗಳು, ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ ಕೀಟವು, ಇವೆಲ್ಲವೂ ನನ್ನ ಕಣ್ಣಿಗೆ ವಿಶೇಷವಾಗಿ ತೋರುತ್ತಿರುವುದಲ್ಲ. ಸುಂದರವತಿ, ಕೈಲಾಸದಲ್ಲಿ ವಾಸ ಮಾಡುವ ಕ್ರೂರ ಪ್ರಾಣಿಗಳಿಗೆ ಕ್ರೂರ ಭೇದವಿಲ್ಲ. ಆಹಾ, ಹತ್ತ ನೋಡು ರೋಹಿಣ. ಬನ್ನಿ ಸ್ವಾಮಿ, ತೋರಿಸಿ. ಹಾವುಗಳು ಮುಂಗುಸಿಗಳೊಡನೆ ಹೇಗೆ ಸರಸವಾಡುತ್ತಿರುವು? ಹೌದು ಹೌದು. ಹತ್ತ ನೋಡು ರೋಹಿಣ. ಸಿಂಹಗಳು ಮದ್ದಾನೆಗಳೊಡನೆ ಹೇಗೆ ನಲಿದಾಡುತ್ತಿರುವು? ಹೌದು ದೀವ. ಅಲ್ಲಿ ನೋಡಿ, ಅಲ್ಲಿ ಓಡಾಡುತ್ತಿರುವ ಶರ್ಬನನ್ನು ಬೇರುಂಡು ಹೇಗೆ ಕೊಲ್ಲದೆ ಬಿಡುತ್ತಿರುವುದು. ಸರಿಗಮಪದ ಎಂಬ ಸ್ವರಕ್ಕೆ ಮರುಳಾಗಿ ನಿಂತಿರುವ ಜಿಂಕೆಯನ್ನು ಬೇಡರು ಹೇಗೆ ಕೊಲ್ಲದೆ ಬಿಡುತ್ತಿರುವರು. ಎಲ್ಲಿ ಹೋದಿರಿ? ಇದಾವ ವೈಚಿತ್ರವು ನಾ ಬೇರೆ ಇದು ಕಾಣಿಸಿದ್ದೀವ. ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸವೆಂದು ಕರೆಯೋರು. ಆಹಾ ಆಹಾ, ಈ ಶೋಮಾದರನ್ನು ಕಂಡ ಈ ರೋಹಿಣಿಯೇ ಧನ್ಯಳು ಸುದೇವ. ರೋಹಿಣ, ಸ್ವಾಮಿ, ಶಿವಪೀಠವನ್ನು ನೋಡಿದ್ದಾಯಿತು. ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ಹೋಗಲೇಬೇಕೇ? ಕಣ್ಮಣಿಯೇ, ಓ ಕಣ್ಮಣಿಯೇ, ಅನುರಾಗ ದೇವತೆಯೇ. ಕಣ್ಮಣಿಯೇ, ಓ ಕಣ್ಮಣಿಯೇ, ಭೂಲೋಕ ಸುಂದರಿಯೇ. ಕಣ್ಮಣಿಯೇ, ಓ ಕಣ್ಮಣಿಯೇ, ಅನುರಾಗ ದೇವತೆಯೇ. ಕಣ್ಮಣಿಯೇ, ಓ ಕಣ್ಮಣಿಯೇ, ಭೂಲೋಕ ಸುಂದರಿಯೇ. ಗೋನಲ್ಲೇ ಏನೋ ಮೋಡಿ ಮಾಡಿಯಲ್ಲೇ ನಗುವಲ್ಲೇ. ಕಣ್ಮಣಿಯೇ, ಓ ಕಣ್ಮಣಿಯೇ, ಅನುರಾಗ ದೇವತೆಯೇ. ಕಣ್ಮಣಿಯೇ, ಓ ಕಣ್ಮಣಿಯೇ, ಭೂಲೋಕ ಸುಂದರಿಯೇ. ಸಪ್ತ ಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಸಪ್ತ ಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಈಯನಗೆ
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ ಚಂದ್ರಮ್ಮ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರಿ ನೀಡೋ ಆಲಿಂಗನ ಅಲ್ಲವೇ ಹೌದು. ಹಾ ಧರಿಗೆ ಇಳಿದು ಬಾರ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರಿ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರಿ ನೀಡುವ ಆಲಿಂಗನ. ಚಂದ್ರಮ್ಮ ರೋಹಿಣ ಆಹಾ ನೀಲಿ ಬಾನಿನ ಚಂದಿರ ಧರಿಗೆ ಇಳಿದು ಬಾರ. ಕುಡಿನೋಟ ಹೂವಾಣ ಹಿಡಿದಾಗಲಿ ನನ್ನೆದೆಯು ನೋವಿಂದ ಹಾಡಲು. ಕುಡಿನೋಟ ಹೂವಾಣ ಹಿಡಿದಾಗಲಿ ನನ್ನೆದೆಯು ನೋವಿ ಹಾಡಲು. ಸಿಹಿ ಮುತ್ತಿನಾದರ ಸುದೆ ಸವಿಯಲು ಸಿಹಿ ಮುತ್ತಿನಾದರ ಸುದೆ ಸವಿಯಲು ತಡಬೇಕೆ ಬಾಯಿಯ ನನ್ನ ಸೇರಲು. ಚಂದ್ರಮ್ಮ ಬರುವಿರಲ್ಲವೇ? ಜೋರಾಗಿ ಬರುವುದಿಲ್ಲವೇ? ಬರೋಣ. ಆಹಾ ತಡಬೇಕೆ ಬಾಗಿಲಿಯ ನನ್ನ ಸೇರಲು. ಏ